Mahindra tractor 475. ಮಾವಿನ ಗಿಡಗಳ ಹತ್ರ ಕಟಾವು ಮಾಡುತ್ತಿರುವುದು. ನಡೆಯ ಸಾಕ. ಮಳೆ ಬರುವಾಗಿದೆ. Pulbushan 1035. ಮಾವಿನ ಗಿಡಗಳ ಹತ್ರ ಗಿಡಗಳಿಗೆ ಕಟ್ಟಾಕಬೇಕಂದ್ರೆ ಆ ಥರ ಹೋಗಬೇಕು ಹಿಂದುಗಡೆಗೆ. ಇಲ್ದಿದ್ರೆ ಗಿಡಗಳಿಗೆ ಕಟ್ಟಾಗಲ್ಲ, ಗಲೀಜಾಗೇ ಇರುತ್ತೆ ಗಿಡಗಳ ಹತ್ರ. ಫುಲ್ ಕ್ಲಿಯರ್. ಈ ಥರ ನೇಗ್ಲಾಗ್ದಿರಿದ್ರೆ ಮಾವಿನಕಾಯಿ ಬಿಟ್ಟಾಗ ಕಾಯಿಗಳು ಎತ್ಕೊಳ್ಳೋಕ್ಕಾಗಲ್ಲ, ಬರೀ ಗಿಡನೇ ಇರುತ್ತೆ. ಆ ಕಟಾವ ಮಿಷಿನ್ ಕೆಳಗಡೆ ಯಾರು ಸಿಕ್ಕಿದ್ರೆ ಪೀಸ್ ಪೀಸ್. ಏನೇ ಸಿಕ್ಕಿದ್ದು ಪೀಸ್ ಪೀಸ್ ಇದ್ರತ್ತ.
ಲೈಕ್ ಮೀ ಫ್ರೆಂಡ್ಸ್.